Publish Park, the creative school for quality and innovative education. I Light Industry, AAC Blocks. Construct your dream home with quality product. मोहब्बत के जाल में फंस अपने ही पति को जहर देकर मार डाला बेवफा पत्नी ने। नमस्कार, मैं वर्षा रानी, आप देख रहे हैं बीके न्यूज। बीके न्यूज में आपका स्वागत है। बसोकल्याण तालुका के मुड़बी ग्राम में एक घटना घटी, जहां एक पत्नी ने प्रेमिका के लिए अपने ही पति को जहर देकर मार डाला। मुड़बी ग्राम से एक आरोप सामने आ रहा है। हाउसवाइफ ने अपने शादी के कुछ साल में ही अपने शादीशुदा जिंदगी छोड़ किसी और से प्यार कर ली और अपने पति को जहर देकर मार दिया। मुड़बी ग्राम का महादेव बिरादर 33 साल जिसको जहर देकर मारने का मामला सामने आया है। कहा जा रहा है कि गुलबर्गा डिस्ट्रिक्ट के कन्नौर ग्राम की रहने वाली प्रियंका की शादी मुड़बी के महादेव बिरादर से लगभग 3 साल पहले हुई थी और इन दोनों का एक बेटा भी है। शादी के बाद प्रियंका अपने पति महादेव के साथ ठीक ठाक थी। उसके बाद प्रियंका को एक व्यक्ति से प्यार हो गया और उसे फोन पर बातें करना, मैसेज करना, व्हाट्सएप चैटिंग, वीडियो कॉलिंग करती रही। बताया ये भी जा रहा है प्रियंका अपने पति से छुपते हुए चोरी चोरी अपने आशिक के साथ घूमती फिरती रही। प्रियंका के प्यार की खबर पति और परिवार के लोगों को मिलते ही घर वालों ने प्रियंका से पूछा। वो लगातार मोबाइल फोन पर अपने आशिक से वीडियो कॉल। केआर के गिरी सिल्क एंड सारी, ठाकुर ट्रेडर्स, डीलर्स इन स्टील, सीमेंट एंड बिल्डिंग मटेरियल, प्रशांत मोबाइल्स, ऑल आईफोन्स अवेलेबल, और व्हाट्सएप चैटिंग कर रही थी। इस वजह से घर में लड़ाई भी हुई और लड़ाई पंचायत तक पहुंच गई। मृतक के भाइयों ने मीडिया से बात कर बताया कि वो अपने पति से तलाक लेने के लिए तैयार थी, क्योंकि उसके प्यार के साथ संबंध के बारे में पता चला था। और बताया कि इस दौरान 8 नवंबर की शाम महादेव की तबीयत बिगड़ गई और महादेव को 9 नवंबर सोलापुर के हॉस्पिटल में भर्ती किया गया। हॉस्पिटल में किए गए टेस्ट में पता चला कि तबीयत खराब होने की वजह बॉडी में जहर है। इसी वजह से महादेव बिरादर के परिवार वालों ने प्रियंका पर आरोप लगाया कि वो अपने पति को जहर देकर मारा है। और महादेव बिरादर के भाई चन्न बसवा बिरादर और रामलिंग बिरादर ने बसोकल्याण टाउन पीएसआई पर भी आरोप लगाते हुए कहा कि बसोकल्याण टाउन में केस दर्ज करने जाने पर पीएसआई ने केस दर्ज करने से इनकार कर दिया। ग्वालियर कटपीस सेंटर, लिलियन और कॉटन कटपीस भी यहां पर मिलता है। कैलाश मोटर्स, दीपावली फेस्टिवल बम्पर ऑफर, साई मोबाइल, ऑल मोबाइल्स अवेलेबल हियर कर दिया। प्रियंका ने अपने आशिक के साथ वीडियो कॉल, व्हाट्सएप चैटिंग और वॉइस रिकॉर्डिंग मौजूद। इस वजह से अपने पति को जहर देकर मौत के घाट उतार दिया। इस तरह का आरोप मृतक के भाइयों और रिश्तेदारों ने लगाते हुए कहा कि प्रियंका के खिलाफ कानूनी कार्रवाई की जाए। माधव बिरादर के मां मलम्मा बिरादर ने उनके बेटे की मौत की जिम्मेदार उसकी पत्नी है, उसके खिलाफ सख्त कार्रवाई कर न्याय दिया जाए। मुड़बी ग्राम का रहने वाला महादेव बिरादर अपने मां और पत्नी के साथ बसोकल्याण सिटी ताड़े लेआउट में रहता था। 9 नवंबर सोलापुर के हॉस्पिटल भर्ती किया गया। इलाज ना होने की वजह से 20 नवंबर को सोलापुर के हॉस्पिटल में आखिरी सांस ली। महाराष्ट्र सोलापुर की टीम ने हॉस्पिटल का दौरा कर जानकारी ली और पोस्टमार्टम कर महादेव बिरादर के बॉडी को परिवार के हवाले कर दिया। इस तरह की जानकारी परिवार वालों ने मीडिया के सामने दिया। तारीख पंचायत आ गया था, एंड तारीख के सकुड़ से आड़ा नन कुसी गेन कुड़ तिर पर यादा न पुलिस स्टेशन को आगू बंदी दा नन मगन दा आड़ा तू नन मगन बनी मुड़ तू नन मगा वादनो ನನ್ನ ಮಗ ಹೋದನು 8 ಲಕ್ಷ ಬಿ ಹಾಕ್ದೇವು ನನ್ನ ಮಗ ಬದಕ್ ಬಂದಿಲ್ಲವ ಇಂಥ ಹೆಣ್ಣು ನನಗೆಲ್ಲಿ ಸಿಕ್ಕಿಲ್ಲ ನನಗೆಲ್ಲಿ ಸಿಕ್ಕಿಲ್ಲ ಈ ಸಹ ಕೊನ್ನುಳೆಯವ್ವ ನಮ್ಮ ತಮ್ಮನವ್ರ ಮಿಸ್ಸಸ್ ಸ್ವಲ್ಪ ಹೊರಗಡೆ ಸಂಬಂಧ ಇತ್ತು ಸರ್ ಅದು ನಮ್ಮ ಗಮನಕ್ಕೆ ಬಂದಿತ್ತು ಅದು ಒಂದು ಸರಿ ನಾನು ಅವರಿಗೆ ಮೊಬೈಲ್ ಎಲ್ಲ ತೊಗೊಂಡು ಇದನ್ನೆಲ್ಲ ಹೀಗೆ ಮಾಡಬಾರ್ದು ಅಂತಂತೇಳಿ ನಾನು ಹೇಳಿದೆ. ಮೊಬೈಲೆಲ್ಲ ಸಿಮ್ ಎಲ್ಲ ತೆಗೆದು ಇಟ್ಕೊಂಡು ಇದು ಮಾಡಿದೆ ನಾನು. ನೆಕ್ಸ್ಟ್ ಆಮೇಲೆ ಏನು ಮಾಡಿದ್ರು ಅದನ್ನು ಮತ್ತೆ ತಿರುಗಾ ಹಾಕ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೋತಾ ಹೋದಳು. ಹಾಗೆಯೇ ನಮ್ಮ ತಮ್ಮಗೆ ಆರಾಮ ಇರಲಿಲ್ಲ, ಅವನಿಗೆ ಜಾಂಡಿಸ್ ಆಗಿತ್ತು. ಅವನಿಗೆ ತೊಗೊಂಡು ಹೋಗಿ ನಾನು ಸಿವಿನ್ ಕೆಡಕ್ಕೆ ಹೋಗಿ ಮೆಡಿಸಿನ್ಸ್ ಹಾಕ್ಕೊಂಡು ಬಂದ ಮೇಲೂ ಸಹ ಅವತ್ತಿನ ದಿನ ಇಡೀ ದಿನ ಬೆಳಗ್ಗೆ 6 ಗಂಟೆಗೆ ಹಾಕಿನ ಕಣ್ಣೆದರಿಗೆ ಅವನಿಗೆ ಹೆಣ ಒಯ್ದಂಗೆ ಒಯ್ದಿದ್ದೀವಿ ರೀ ನಾವು. ಸಂಜೆಗೆ ವಾಪಸ್ ಬರೋ ತನಕ ಒಂದು ಕಾಲ್ ಇರಲಿಲ್ಲ ಕಿಂದು.
ಯಾಕೆ ಈ ರೀತಿ ನೀನು ನಿನ್ನ ಗಂಡಗೆ ನೀನು ಒಂದು ಕಾಲ್ ಮಾಡಿ ಕೇಳಲಿಕ್ಕಾಗಿಲ್ಲ, ಹೆಂಗದನ ಏನಂತಂಥೇಳಿ ನೀನು ಕೇಳಲಿಕ್ಕಾಗಿಲ್ಲ ಅಂತಂಥೇಳಿ ನಾನು ಕೇಳಿದಾಗ ನಿನ್ನ ಮೊಬೈಲ್ ಪಾಸ್ವರ್ಡ್ ಓಪನ್ ಮಾಡಿಕೊಡು, ನಾನು ಎಲ್ಲದನ್ನು ಯಾರ್ಯಾರಿಗೆ ಎಷ್ಟೆಷ್ಟು ಕಾಲ್ ಮಾಡಿದ್ದೀನಿ ನೋಡ್ತೀನಿ ಅಂತಂತೇಳಿದ್ರೆ ನನ್ನ ಕೈಗೆ ಮೊಬೈಲ್ ಕೊಡಲಿಲ್ಲ ಸರ್. ಅದು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಬಿಸಾಕು ಅಂತಂದ್ರೆ ಬಿಸಾಕಿದ್ಲು, ಇಲ್ಲರಿ ಮಮ್ಮ ನಿಮಗೆ ಒಂದು ಸರಿ ನಾನು ಮೊಬೈಲ್ ಕೊಟ್ಟಿದ್ದೆ, ನಿಮ್ಮ ಮೇಲೆ ನಂಬಿಕೆ ಇತ್ತು ಕೊಟ್ಟಿದ್ದೆ, ಈ ಸರಿ ಕೊಡಲ್ಲ ಅಂತಂತಂದ್ಲು, ಕೊಡಲ್ಲ ಅಂದರೆ ಸ್ವಿಚ್ ಆಫ್ ಮಾಡಿ ಬಿಸಾಕು ಅಂತ ಅಂತಂದ್ರೆ ನಾನು ಮೊಬೈಲ್ ತೊಗೊಂಡೆ ಸರ್. ತೊಗೊಂಡು ಈ ಮೊಬೈಲಿಗೆ ನಾನು ಪೊಲೀಸ್ ಸ್ಟೇಷನ್ ಕೊಟ್ಬಿಟ್ಟು ನಾನು ಮುಂದಿನ ಕ್ರಮ ಕೈಗೊಳ್ತೀನಿ ಅಂತಂದು ಹೇಳಿದೆ ರೀ. ಹೇಳಿದ ಮೇಲೆ ಆಕೆ ಏನಂತಂದ್ಲು, ಇಲ್ಲರಿ ನಾನು ನಿಮಗೆ ಪ್ರೈವೇಟಾಗಿ ಒಂದು ವಿಷಯ ಹೇಳ್ತೀನಿ ರೀ, ನಾನು ಡೈವರ್ಸ್ ತೊಗೊತೀನಿ ರೀ, ಪೊಲೀಸ್ ಸ್ಟೇಷನ್ ಅದರಲ್ಲಿ ಏನೂ ಬೇಡ, ನಾನು ನಾ ಸ್ವೇಚ್ಛೆಯಿಂದ ಡೈವರ್ಸ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರು ಸರ್ ಅವರು. ಸೊ ಇದೆಲ್ಲ ಆಗಿ ಮುಂದೆ ಇದೆಲ್ಲ ಹೊರಗೆ ಬಿದ್ದಮೇಲೆ ಏನಾಯ್ತು ರೀ, ನೆಕ್ಸ್ಟ್ ಡೇ ಮರುದಿನ 6ನೇ ತಾರೀಕು ಮನ್ಯಾಗ ಪಂಚಾಯಿತಿ, ನಾವೆಲ್ಲ ನಮ್ಮ ಕಾಕದೇವರು ಎಲ್ಲ ನಾವೆಲ್ಲ ಕರೆಸ್ಕೊಂಡು ಅವ್ರ ತಂದೆ ತಾಯಿಗೆ ಊರ ಕಡೆಯಿಂದ ತಮ್ಮ ಕಡೆಯಿಂದ ಎಲ್ಲರನ್ನ ಕರ್ಕೊಂಬರ್ರಿ ನಿಮ್ಮ ಸಂಬಂಧಿಕರನ್ನಂತಂತ ಹೇಳಿ ಕಳಿಸಿದ್ವಿ ಸರ್. ಅವ್ರ ತಂದೆ ಒಬ್ಬರೇ ಬಂದರು ಸರ್, ಅವತ್ತು ಒಬ್ಬರೇ ಬೆಳಗಿನ ಜಾವ 9 ಗಂಟೆಗೆ ಬಂದರು, ಮತ್ತು 11 ಗಂಟೆಗೆ ಹೋಗ್ಲಿಕ್ಕೆ ರೆಡಿನೇ ಆದರು ಮಗಳನ್ನ ಹಬ್ಬಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಂಥೇಳಿ. ಇಲ್ಲರಿ ನೀವು ಹಂಗೆ ಹೋಗೋದಿಲ್ಲ, ನಾವೆಲ್ಲ ನಮ್ಮ ಹಿರಿಯರಿಗೆಲ್ಲ ಕರೆಸ್ಲತ್ತಿದ್ವಿ, ಒಂದು 10 ನಿಮಿಷ ವೆಯ್ಟ್ ಮಾಡಿರಿ ಅಂತಂದರೆ ಎಲ್ಲರೂ ನಮ್ಮ ಹಿರಿಯರೆಲ್ಲ ಬಂದಮೇಲೆ ಕೂರಿಸ್ಕೊಂಡು ಕೇಳಿದಾಗ ದಿನಪೂರ್ತಿ ಪಂಚಾಯಿತಿ ಆಯ್ತು ಸರ್. ಅವತ್ತು ಪಂಚಾಯಿತಿ ಆಗ್ತಿದ್ದಾಗಲೂ ಅವಾಗಲೂ ಸಹ ಕಾಲ್ಗಳು ಬರ್ತಿದ್ವು, ಆ ಕಾಲ್ಗಳು ವಿಡಿಯೋ ಕಾಲ್ ಮತ್ತು ಮೆಸೇಜ್ಗಳೆಲ್ಲ ಕಂಟಿನ್ಯೂಸ್ ಬರ್ತಿದ್ವು. ಪಂಚರೆಲ್ಲ ಕೇಳಿದ್ರು ಇದೇನದ ಇದು, ಯಾಕೆ ಕಾಲ್ ಮಾಡ್ತಾರೆ ಇವರು, ಯಾರಿದು ಅಂತಂತೇಳಿ ಕೇಳಿದ್ರು, ಏನೂ ಹೇಳಿಲ್ಲ. ಮೊಬೈಲ್ ಪಾಸ್ವರ್ಡ್ ಹೇಳು ಅಂತಂತಂದರೆ, ವಾಟ್ಸಪ್ ಪಾಸ್ವರ್ಡ್ ಹೇಳು ಅಂತಂದರೆ ವಾಟ್ಸಪ್ ಪಾಸ್ವರ್ಡ್ ಕೂಡ ಹೇಳಿಲ್ಲ. ಇವತ್ತಿನವರೆಗೂ ಅದು ಡಿಸ್ಕ್ಲೋಸ್ ಆಗಿಲ್ಲ ಸರ್, ವಾಟ್ಸಪ್ ಪಾಸ್ವರ್ಡ್ ಹೇಳಿಲ್ಲ ಇನ್ನೂ. 6ನೇ ತಾರೀಕು ಪಂಚಾಯಿತಿ ಆಗ್ತದೆ ಸರ್, 7ನೇ ತಾರೀಕು ಒಂದು ಗ್ಯಾಪು, 8ನೇ ತಾರೀಕಿನ ದಿನ ರಾತ್ರಿ ಅವ್ನಿಗೆ ಏನಾಯಿತು ಅವನು ಬೆಡ್ರೂಮ್ನಾಗ ಹೊರಗೆ ಹೋಗಿ ಬರೋಷ್ಟೊತ್ತರಲ್ಲಿ ಅವನು ಪೂರ್ತಿ ಲೂಸ್ ಮೋಷನ್ ಅದು ಇದು ಅಂತಂಥೇಳಿ ಬಂದ, ಪೂರ್ತಿ ಎಲ್ಲ ಮೋಷನ್ಸ್ ಎಲ್ಲ ಏಕದಮ್ ಭಾಳ ಕೆಮಿಕಲಿ ಪೂರ್ತಿ ಎಲ್ಲ ಸ್ಮೆಲ್ ಇತ್ತು ಸರ್. ನಮಗೇನಿಸಿತ್ತು, ಅವನು ಅಲ್ಲಿ ಸಿವಿನ್ ಕೇರ್ ಟ್ಯಾಬ್ಲೆಟ್ ತೊಗೊಳೋಣ, ಸ್ವಲ್ಪ ಊಟದಲ್ಲಿ ಸ್ವಲ್ಪ ಏನಾದರೂ ಇದು ಸ್ಪೈಸಿ ಬೆಳ್ಳುಳ್ಳಿ ಖಾರದಲ್ಲಿ ತೊಗೊಳೋಣ, ಅದರಾಗಿಂದ ಏನಾದರೂ ಮೋಷನ್ಸಿಂದ ಹೊಟ್ಟೆ ಕೆಟ್ಟಿದಾಗ್ಯದ ಅಂತ ನಾವು ತಿಳ್ಕೊಂಡಿದ್ವಿ. ಆಮೇಲೆ ಫಿಟ್ಸ್ ಬರಕತ್ತದ ಅಂತಂಥೇಳಿ ಕೈಯಲ್ಲಿ ಸ್ವಲ್ಪ ಕಬ್ಬಿಣ ಸಾಮಾನು ಕೊಡ್ರಿ, ಅದು ಇದು ಕೊಡ್ರಿ ಅಂತಂತ ಹೇಳಿದೆ ಸರ್. ಅವನು ಕೊಟ್ವಿ, ನಮ್ದೆಲ್ಲ ಏನಾಯಿತು, ಅವ್ನಿಗೆ ಫಿಟ್ಸ್ ಆಗ್ಲತ್ತದೇನೋ, ಬಾಯಿಂದ ಜೊಂಡ್ ಬರ್ತಾಯಿತ್ತು, ಯಾಕೆ ಹೀಗಾಗ್ಲತ್ತದ ಅಂತಂಥೇಳಿ ನಮಗೂ ಗೊತ್ತಾಗಲಿಲ್ಲ. ಸ್ವಲ್ಪ ಎಲ್ಲ ಕೈಯ ಕಬ್ಬಿಣನೆಲ್ಲ ಕೊಟ್ಟು ಸ್ವಲ್ಪ ಇದು ಮಾಡಿ ಸ್ವಲ್ಪ ಕಾಮ್ ಆದಂಗೆ ಆದನು. ಅಷ್ಟೊತ್ತಿಗೆಲ್ಲ 11:30 ಟೈಮ್ ಆಗಿತ್ತು ಸರ್. ಇಲ್ಲಿ ಈಗಲ್ಲಿ ಹಾಸ್ಪಿಟ್ಲಿಗೆ ಹೋಗೋದು ಸ್ವಲ್ಪ ಬೆಳಗ್ಗೆ ಹೋಗೋದು ಸ್ವಲ್ಪ ಕೂಲಾಗಿದ್ದಾನೆ ಅಂತಂತೇಳಿ ಹೋಗಿ ನಾವೆಲ್ಲ ಇದು ಮಾಡೋಷ್ಟೊತ್ತಿಗೆ ಮತ್ತೆ ಬೆಳಗ್ಗೆ 4 ಗಂಟೆ ಸುಮಾರಿಗೆ ಮತ್ತೆ ನಮ್ಮ ತಂದೆ ನಮ್ಮ ತಾಯಿಯವರು ಮತ್ತೆ ಬಂದು ಡೋರು ನಮ್ಮ ಬೆಡ್ರೂಮ್ ಡೋರ್ 4 ಮಾಡಿದಾಗ ನಾವು ಹೋಗಿ ನೋಡ್ತೀವಿ, ಬಾಯಲ್ಲಿ ಮೂಗಲ್ಲೆಲ್ಲ ನೊರೆ ಬಂದಿತ್ತು ಸರ್, ಮೈ ಎಲ್ಲ ಝಟ್ಕೆ ಕೊಡ್ತಾಯಿದ್ನು. ಸೊ ಇಮಿಡಿಯೇಟ್ಲಿ ನಾವೇನು ಮಾಡಿದ್ವಿ, ಅಲ್ಲಿ ಪಕ್ಕದವ್ರ ಮನೆಯವ್ರದ್ದೊಂದು ವೆಹಿಕಲ್ ತೊಗೊಂಡು ಪಾಟೀಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ. ಅವರೆಲ್ಲ ಸಕ್ಷನ್ ಪಂಪಿಂದ ಎಲ್ಲ ಪೂರ್ತಿ ನೊರೆಗಿರಿ ಎಲ್ಲ ತೆಗೆದುಬಿಟ್ಟು ಇನ್ನೂ ಕಂಟಿನ್ಯೂ ಅದನ್ನು 2 ಅವರ್ ತನಕ 3 ಅವರ್ ತನಕ ಇದು ಮಾಡಿದ್ರು, ಎದೆಯೊಳಗೆ ನೀರು ತುಂಬಿಕೊಂಡಂಗೆ ಅದು ಕ್ಲಿಯರ್ ಆಗ್ತಿಲ್ಲ, ಒಂದು ಪೇಷಂಟ್ ಕಂಡೀಷನ್ ಇನ್ನೂ ಸೀರಿಯಸ್ ಅದ ಅಂತ ಹೇಳಿದ್ರು ಸರ್. ಅವರು ಯಾಕೋ ಒಂದು ರೈಟ್ ಸೈಡ್ ಪಾರ್ಟ್ ಎಲ್ಲ ಶೇಕ್ ಆಗ್ಲತ್ತದ, ಅದರಲ್ಲತ್ತದ, ನಾವು ಸ್ವಲ್ಪ ಇದು ಸಿಟಿ ಸ್ಕ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರು ಅವರು ಪಾಟೀಲ್ ಸರ್. ಸರ್ ನೀವು ಸಿಟಿ ಸ್ಕ್ಯಾನ್ ಮಾಡಿ ಎಲ್ಲ ರಿಪೋರ್ಟ್ ಎಲ್ಲ ಮಾಡೋದಾದ್ರೆ ಭಾಳ ಲೇಟ್ ಆಗ್ತದೇನೋ, ನಾವು ನೀವು ಮುಂದಕ್ಕೆ ರೆಫರ್ ಮಾಡಿಕೊಡಿ ಸರ್ ಹೋಗ್ತೀವಿ ಅಂತಂದ್ರೆ ಸೋಲಾಪುರ ರೆಫರ್ ಮಾಡಿದ್ರು ಸರ್. ಸೋಲಾಪುರ ರೆಫರ್ ಮಾಡಿದಾಗ ಅಲ್ಲಿ ಹೋದಾಗಲೂ ಅವರು ಇದೇ ಸಿಚುವೇಶನ್ ಅದ, ಪೇಷಂಟ್ ಕಂಡೀಷನ್ ಸೀರಿಯಸ್ ಅದ, ಫಿಟ್ ಸಿಚುವೇಶನ್ದಾಗ ಇದೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ ಅದ ಅಂತಂತೇಳಿ ಸೀರಿಯಸ್ ಕಂಡೀಷನಲ್ಲಿ ಅಡ್ಮಿಟ್ ಮಾಡಿಕೊಂಡ್ರು ಸರ್. ಅವರು ಅಡ್ಮಿಟ್ ಮಾಡಿಕೊಂಡು 5 ದಿನಗಳ ಪರ್ಯಂತರ ಸಿಟಿ ಸ್ಕ್ಯಾನ್, ಬ್ರೈನ್, MRI ಎಲ್ಲ ಸ್ಕ್ಯಾನ್ ಮಾಡಿ ಅವ್ರಿಗೆ ಏನು ಸುಳಿವು ಸಿಗಲಿಲ್ಲ ಸರ್. ಅದರಲ್ಲಿ 12ನೇ ತಾರೀಕು ಅಥವಾ 13ನೇ ತಾರೀಕು ಏನೋ ಸ್ಯಾಂಪಲ್ ತೊಗೊಂಡು ಮುಂಬೈ ಕಳಿಸಿ ಅದು ರಿಪೋರ್ಟ್ 14ನೇ ತಾರೀಕು ಬಂದಾಗ ಅದರಲ್ಲಿ OP ಪಾಯ್ಸನಿಂಗ್ ಆಗಿದೆ ಅಂತ ಹೇಳಿದ್ರು ಸರ್. ಆಗೇನೋ ಫಾಸ್ಫರಸ್ ಪಾಯ್ಸನಿಂಗ್ ಆಗಿದೆ, ಮೀನ್ಸ್ ತೊಗರಿ ಹೊಡೆ ಎಣ್ಣೆ ಏನೋ ಅವನ ದೇಹ ಸೇರಿಕೊಂಡದಂತ ಹೇಳಿದ್ರು ಸರ್ ಡಾಕ್ಟ್ರ್ ಅದರಿಂದ. ಸೊ ಈ ರೀತಿ ಇದೆ ಅದರಲ್ಲಿ ಅಂತಂತೇಳಿ, OP ಪಾಯ್ಸನಸ್ ಅಂತಂಥೇಳಿ ರಿಪೋರ್ಟ್, ಬ್ಲಡ್ ರಿಪೋರ್ಟ್ ಇದೆ ಸರ್ ಅದು. ಸೊ ಹೀಗಾಗಿ ನಮಗೇನಂತಂತಂದರೆ ಅವನಿಗೆ ಈ ರೀತಿ ಎಲ್ಲ ಪಂಚಾಯಿತಿಯಾಗಿ ಏನಾದರೂ ಆಗಿ ಅವನ ಮೇಲೆ ಸೇಡ್ ತಿರುಗಿಸೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಏನಾದರೂ ಅವಳು ನಮ್ಮ ಮಿಸ್ಸಸ್ ಅವ್ರ ತಂಗಿ ನಮ್ಮ ಬ್ರದರ್ ಅವ್ರ ಮಿಸ್ಸಸ್ ಏನಾದರೂ ಮಾಡಿರ್ಬೋದು ಅವನಿಗೆ, ಅವ್ನ ಜೀವಕ್ಕೆ ಏನಾದರೂ ಕೂತು ತಂದಿರ್ಬೋದು ಅಂತಕ್ಕಂಥ ಅನುಮಾನ ನನಗಿದೆ ಸರ್. ಇವೆಲ್ಲ ನೋಡಿ ಸರ್ ಅಲ್ಲಿ ವಾಟ್ಸಪ್ಪಲ್ಲಿ ಇದು ಇವೆಲ್ಲ ಮಾಡ್ಕೊಂಡ್ರಿ ಅವ್ರ ಹೆಸರು ಪ್ರಿಯಾಂಕಾ ಗುರುರಾಜ್ ರಾಠೋಡ ಗಂಡಲ್ಲ ಅವನ ಗೆಳೆಯ ಎಲ್ಲ ಏನಲ್ಲ. ಹಾಂ, ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡೋಕ್ಕೂ ಪ್ರಯತ್ನ ಪಟ್ಟಳಕ್ಕೆ ಇಲ್ಲಿವರೆಗೂ ಸಾಯಂಕಾಲ ಹೊತ್ತು ಮುಳುವ ತನಕ ಪಂಚಾಯಿತಿ ಮಾಡಿ ಅವ್ರ ತಂದಿಗೆ ದೀಪಾವಳಿ ಹಬ್ಬಕ್ಕೆ ಕರಿಲಾಕೆ ಬಂದ್ರೆ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಕರ್ಕೊಂಡು ಹೋಗ್ಲಿಲ್ಲ ರೀ, ಅವ ಕಂಪ್ಲೇಂಟ್ ಕರ್ಕೊಂಡು ಹೋಗಲ್ಲ, ನಾ ಬಿಟ್ಟು ಹೋಗ್ತೀನಿ ಒಯ್ಯಾಲ ಮನೆಗೆ ಅಂದನು. ಮುಂದೆ 2 ದಿನ ವಿಷ ಹಾಕಿದ ನಂತರ ಕರ್ಕೊಂಡು ಹೋಗ್ಯಾರ ಮಗಳಿಗೆ ದೀಪಾವಳಿ ಹಬ್ಬಕ್ಕೆ 4 ದಿನ ಕರ್ಕೊಂಡು ಹೋಗ್ಯಾರ. ಮಗಳಿಗೆ ಏನೂ ಕೇಳಿಲ್ಲ, ಆಕಿನ ಗೆಳೆಯನ ಅಡ್ರೆಸ್ ಕೇಳಿಲ್ಲ, ಮೊಬೈಲ್ ವಾಟ್ಸಪ್ ಪಾಸ್ವರ್ಡ್ನು ಕೇಳಿಲ್ಲ ಇವನು. ಹಾಂ, 15 ದಿನ ಆಯಿತು ಗಂಡ ದವಾಖಾನೆಗೆ ಇದ್ರು, ಗಂಡನ ಆರೈಕೆ ಮಾಡೋಕ್ಕೆ ಇಲ್ಲಿವರೆಗೂ ಬಂದಿಲ್ಲ. ಗಂಡನ ಹೆಣ ಮನೆಗದ, ಆಕಿ ಈಗ ಅಲ್ಲಿ ಹೆಣದ ಬಲ್ನೂ ಇಲ್ಲ, ಗಂಡದ ಬಲ್ನೂ ಇಲ್ಲ. 4 ವರ್ಷ ಮದುವೆಯಾಗಿ 4.5 ವರ್ಷ ಆಯಿತು, 2 ವರ್ಷ ಮಗು ಇದೆ, ಬೇರೆದೊಂದು ಸರಿ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾಳೆ. ಯಾಕೆ ಅಂತ ಕೇಳಿದ್ರೆ ಇಷ್ಟೆಲ್ಲ ರಂಪಾಟ್ ಮಾಡಿದ್ದಾಳೆ ಆಕಿ.
ನಾವು ಪಂಚಾಯತಿ ಕುಂತ ಮೇಲೆ 16 ಸಾರಿ ಬಂತ್ರಿ ಮೊಬೈಲ್ ಎತ್ತಂದ್ರೆ ಎತ್ತಲಕ್ಕ ತಯಾರಿ ಇಲ್ಲಕಿ ಅವತ್ ನೈಟ್ ಸರ್ ಬಾಯಿಂದ ನೊರೆ ಬಂದಾಗ ನಮ್ಮಮ್ಮ ಹೇಳಿದ್ರು ಪಕ್ಕದಲ್ಲಿ ಅಣ್ಣ ಅವ್ರ ಅಣ್ಣ ಇದಾನೆ ಕರ್ಕೊ ಬಾ ಅಂದ್ರೆ ಅವ್ರು ಮಲಗಿರ್ತಾರೆ ನಾನು ಕರ್ಕೊ ಬರಲ್ಲ ಅಂತ ಹೇಳಿದ್ರು ಬಾಯಿಂದ ನೊರೆ ಬಂದು ಬಿದ್ದವನು ಒಂದು ತೊಡೆ ಮೇಲೆ ನಮ್ಮ ತೊಡೆ ಮೇಲೆ ಅವ್ಳು ಕರ್ಕೊ ಬರಲ್ಲ ಅಂದ್ಳು ಪುನಃ ನಮ್ಮ ಅಮ್ಮನೇ ತಳಗಡೆ ಹಾಕ್ಬಿಟ್ಟು ಹೋಗ್ಬಿಟ್ಟು ಇವ್ನು ನಮ್ಮ ಅಣ್ಣನ ಪಕ್ಕದ ಬೆಡ್ರೂಮ್ ಇಂದ ಕರ್ಕೊ ಬಂದು ಹಾಸ್ಪಿಟಲ್ ಕರ್ಕೊಂಡು ಅವ್ಳು ಹಾಸ್ಪಿಟಲ್ಗೂ ಬರಲಿಲ್ಲ ಅವಳು ಪಂಚಾಯತಿ ಸರ್ ಇಷ್ಟೆಲ್ಲ ಪಂಚಾಯತಿ ಆಗಿದೆ ಇನ್ ಮುಂದೆ ನಾನು ಚೆನ್ನಾಗಿರ್ತೀನಿ ನಾ ಕಿರುಕುಳ ಕೊಡಲ್ಲ ಇನ್ ಮುಂದೆ ಎಲ್ಲ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಎಲ್ಲರೂ ಸೈನ್ ತಗೊಂಡು ಇದು ಮಾಡಿದೀವಿ ಅದು ಆದ್ರೂ 2 ಡೇಸ್ಗೆ ಅವಳು ಈ ತರ ಕೆಲಸ ಮಾಡಿದಾಳೆ ಎಲ್ಲರಿಗೆ ಪಂಚರ್ ಕಾಲ್ ಸೆಂಡ್ ಮಾಡ್ಕೇಶ್ ತಪ್ಪಾಯ್ತು ಅಂತ ಹೇಳಿದಾಳೆ ಪಂಚರ್ ಅವ್ರ ತಂದೆ ಇಬ್ರು ಕಲ್ತು ಕಾಲ್ ಸೆಂಡ್ ಮಾಡಿದಾರೆ ಅಂತ ಹೇಳಿ ಇದು ಮಾಡ್ದಾಳ್ರಿ ಇಲ್ಲಿಂದ ಯಾವ ತಗೋ ಎಲ್ಲಿ ಸರ್ ಇಲ್ಲಿಂದ ಹಾಸ್ಪಿಟಲ್ಗೆ ನಾವು 8ನೇ ತಾರೀಕು ರಾತ್ರಿ ಆ ರೀತಿ ಆಯ್ತು ಸರ್ ಬೆಳಗ್ಗೆ 9ನೇ ತಾರೀಕು 4 ಗಂಟೆಗೆ ಪಾಟೀಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ವಿ ಸರ್ 4 ಗಂಟೆಯಿಂದ ಬೆಳಗ್ಗೆ 8:30 ತನಕ ಅದು ಏನು ರೆಸ್ಪಾನ್ಸೇ ಇಲ್ಲ ಇಂಪ್ರೂವ್ಮೆಂಟ್ ಇಲ್ಲ ಅಂದ್ರೆ ಸರ್ ಸಿ ಟಿ ಸ್ಕ್ಯಾನ್ ಅದೆಲ್ಲ ನೀವು ಮುಂದೆ ಹೋಗಿ ಮಾಡ್ಕೊತೀನಿ ಅಂತ ಮಾಡಿಕೊಡ್ರಿ ಅಂತೇಳಿ ಸೋಲಾಪುರ್ ಕಳಿಸಿಬಿಟ್ರೆ ಸರ್ ಹಾಂ ಸರ್ ಎಲ್ಲಿ ಸರ್ ನಮ್ಮನೆಯಲ್ಲಿ ಇದ್ರು ಸರ್ ಅವತ್ತು 6ನೇ ತಾರೀಕು ಪಂಚಾಯಿತಿ ಆಯಿತು 7ನೇ ತಾರೀಕು ಇದ್ರು 8ನೇ ತಾರೀಕು 9, 10ನೇ ತಾರೀಕು ಅಂತಾನು ಇದ್ರು 10ನೇ ತಾರೀಕು ಹೋಗ್ಯಾರ ಸರ್ 10 ತಾರೀಕು ಹೋದ್ರೆ ಇಲ್ಲಿವರೆಗೂ ಪತ್ತ ಇಲ್ಲ ಹಾಸ್ಪಿಟಲ್ ಬಂದಿಲ್ಲ ಹಾಸ್ಪಿಟಲ್ಗೆ ಯಾವತ್ತು ಒಂದಿನ ಬಂದ್ರು ಸರ್ ಅರ್ಧ ಗಂಟೆ 10 ನಿಮಿಷ ಅವ್ರು ಬೀಗರ್ ಜೊತೆಗೆಲ್ಲ ಬಂದು 4-5 ಡೇಸ್ ಆದ್ಮೇಲೆ ಬಂದಿರೋ ಸರ್ ಅದು ಬರೀ ಗೆಸ್ಟ್ ಬರ್ತಾರೆ ಆ ತರ ಅವ್ರು ಬೀಗರ್ ಜೊತೆ ಬಂದು ಹೋಗಿದ್ದಾಳೆ ಅಷ್ಟೇ ಆದ್ರೆ ಗಂಡನಾಗಿ ಆರೈಕೆ ಮಾಡ್ಬೇಕಂತ ಸ್ವಲ್ಪ ಆಕಿಗೆ ಜ್ಞಾನ ಇಲ್ಲ ಇರ್ತೀನಿ ಇಲ್ಲೇ ಗಂಡನ ಜೊತೆ ಇರ್ತೀನಿ ನಾನು ನೋಡ್ಕೊಂತೀನಿ ಅಂತ ಯಾರಿಗೂ ಮಾತು ಹೇಳಿಲ್ಲ ನಾವು ಜೊತೆ ಹೋಗ ಮುಂದೆ ಬರ್ರಿ ಅಂತಂದ್ರೆ ಏ ಗಂಡಸರ್ ಸರಿ ಬರಲ್ಲ ಅಂತಂದ್ರೆ ಬೇರೆ ಅನೈತಿಕ ಸಂಬಂಧ ಮಾಡಕ್ಕೆ ಬೇರೆ ಗಂಡಸರ ಜೊತೆ ಓಡಾಡಕ್ಕೆ ಬರುತ್ತೆ ಹಾಂ ಗಂಡನ ಹಾಸ್ಪಿಟಲ್ಗೆ ಹೋಗಂಬ ಅಂದರೆ ನಮ್ಮ ಜೊತೆ ಯಾರು ಸರಿನೂ ಬಂದಿಲ್ಲಕ್ಕೆ ಮದುವೆ 4 ಇಯರ್ಸ್ ಆಯ್ತು ಸರ್ ಒಂದು ಹುಡುಗ ಇದೆ ಸರ್ 2 ವರ್ಷದಿಂದ ಒಂದು ಹುಡುಗ ಇದೆ ಒಂದು ತಮ್ಮನ ಮೇಲೆ ಟಾರ್ಗೆಟ್ ಮಾಡಿಬಿಟ್ಟು ಸಂಚು ಮಾಡಿ ಅವಳು ಅವನ ಕೊಲೆ ಪ್ರಯತ್ನಕ್ಕೆ ಪ್ರಯತ್ನ ಮಾಡಿದಾಳು ಅವಳು ಕೊಲೆ ಪ್ರಯತ್ನ ಆಗಿತ್ತು ಅದು ಈಗ ಅದು ಪೂರ್ತಿ ಇವತ್ತು ಬಾಡಿ ತೊಗೊಂಬಂದು ನಾವು ಮಣ್ಣು ಮಾಡತ್ತೀವಿ ಸರ್ ಇವತ್ತು ಪಾಯ್ಸನ್ ಸರ್ ಪಾಯ್ಸನ್ ಹಾಕಿದ್ದಾಳೆ ಸರ್ ಹೆಂಗೆ ಹಾಕ್ಯಾಳೋ ಗೊತ್ತಿಲ್ಲ ನಾವು ಹೇಳ್ತೀವಲ್ಲ ಸರ್ ಅವನು ಅವತ್ತಿನ ದಿನ ವಾಕಿಂಗ್ ಮಾಡ್ಕೊಂಬಂದು ಒಳಗೆ ಬೆಡ್ರೂಮ್ ಮೇಲೆ ಹೋಗಿ ಬರೋ ಅಷ್ಟೊತ್ತಿಗೆ ಅವನಿಗೆ 5 ನಿಮಿಷದಲ್ಲಿ ಹಿಂಗೆ ಹೋಗಿ ಬರೋ ಅಷ್ಟೊತ್ತಿಗೆ ಅವನಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ ಸರ್ ಬಿದ್ದ್ಬಿಡ್ತಾನೆ ಅವನು ಅವ್ನ ಮೋಷನ್ ಎಲ್ಲ ಪೂರ್ತಿ ಅಫೇರ್ ಥಾ ಸರ್ ಏ ಅಫೇರ್ ಥಾ ಇಸ್ಲೇ ಓ ಕ್ಯಾ ಕರ್ತೈತಿ ಇಸ್ಕೋ ಹಮೇಶಾ ಕಂಟಿನ್ಯೂಸ್ಲಿ ನೆಗ್ಲೆಕ್ಟ್ ಕರ್ತೈತಿ ಏ ನೀಚೆ ಸೋಜಾನ ಒಬ್ಬರ್ ಬೆಡ್ಕೆ ಒಬ್ಬರ್ ಸೋಜಾತೈತಿ ಏ ನೀಚೆ ಸೋಕೆ ಹೋರ ಊಪರ್ ಅಪ್ನೆ ಓ ಸಾಥಿಕೆ ಸಾಥ್ ವಾಟ್ಸಪ್ ಚಾಟಿಂಗ್ ವೀಡಿಯೋ ಕಾಲಿಂಗ್ ಮೇ ಐಸಾ ವ್ಯಸ್ತ ರಹತೈತಿ ಓ ಏ ದೇಖ ಕರ್ ಭೀ ಕುಛ್ ನೀ ಕರ್ನೆ ಕಾ ಪರಿಸ್ಥಿತಿ ಇಸ್ಕೋ ಲಾ ಕರ್ಕೆ ರಖೀತಿ ಓನ ಕಿಸಿ ಕೋ ಬಾಹರ್ ಭೀ ಕುಛ್ ಬೋಲ್ನೆ ನಹೀ ಪಾ ರಹಾ ಥಾ ಯೇ ಸರ್ ಹೋಲ್ ನೈಟ್ ಹಮ್ಕೋ ಬೋಲೇ ತೋ ಹಮ್ಕೋ ಕ್ಯಾ ಬೋಲ್ನಾ ಹಮೇ ಭೀ ಕುಛ್ ಬೋಲ್ ನಹೀ ಸಕ್ ರಹಾ ಥಾ ಓ ನಮಗೂ ಏನು ಹೇಳಕ್ ಆಗಂತ ಪರಿಸ್ಥಿತಿಯಲ್ಲಿ ಅಕ್ಕಿಗೂ ಏನು ಹೇಳಕ್ ಆಗಂತ ಪರಿಸ್ಥಿತಿಯಲ್ಲಿ ಇನ್ನೊಂದು ಏನು ಮಾಡ್ಯಾಳ ಸರ್ ನಮ್ಮ ತಮ್ಮಂದು ಕಾಲ್ಗಳನ್ನು ಕೇವಲ ನಮ್ಮ ತಮ್ಮ ಫೋನ್ ಮಾಡಿದರೆ ಪ್ರತಿಯೊಂದು ಕಾಲ್ ರೆಕಾರ್ಡ್ ಆಗಬೇಕು ನಮ್ಮ ತಮ್ಮ ಏನಾದರೂ ಫೋನ್ ಮಾಡಿ ಬೈದ ನೀನು ಯಾಕೆ ಹೀಗೆ ಮಾಡ್ತಿ ನಮ್ಮ ವೈನಿದರೆಲ್ಲ ಹೆಂಗದಾರ ಅವರು ಅವ್ರ ಥರ ನಿಂಗೆ ಇರ್ಲಿಕ್ಕೆ ಆಗಲಿಲ್ಲ ಅಂತಂತ ಹೇಳಿದ್ರೆ ಅದು ಇಮಿಡಿಯೇಟ್ಲಿ ಕಾಲ್ ರೆಕಾರ್ಡಿಂಗ್ ಅವ್ರ ಅಮ್ಮ ಕಳಿಸಿದ್ಲಕ್ಕೆ ವಾಟ್ಸಪ್ಪಲ್ಲಿ ಅವರಮ್ಮ ಫೋನ್ ಮಾಡಿ ಯಾಕೋ ಭಾಡ್ಯ ಅವರಮ್ಮನ ಲ್ಯಾಂಗ್ವೇಜ್ ಇದು ಯಾಕೋ ಭಾಡ್ಯ ನಿಮ್ಮ ಅಣ್ಣನ ಹೆಂಡ್ರ ಮೇಲೆ ಭಾಳ ನಿನಗೆ ಇದು ಅದು ಅಭಿಮಾನದ ಅವರು ಅವರೇ ಪವಿತ್ರರದಾರ ಅವರೆಲ್ಲಿಗೂ ಹೋಗಲ್ಲ ಇದು ಅವ್ರ ತಂದೆಗೂ ಗೊತ್ತು ಅವ್ರ ತಾಯಿಗೂ ಗೊತ್ತು ಅವ್ರ ತಾಯಿಯಿಂದ ಇವನ ಮೇಲೆ ಪ್ರೆಷರ್ ಅವನು ಬಾಯಿ ಬಿಡಲಾರ್ದಂಗೆ ಈಕೇನೋ ಅವನ ಮೇಲೆ ಪ್ರೆಷರ್ ನಾನು ಯಾವಾಗ ಒಂದು ಸಾರಿ ಫಸ್ಟ್ ಟೈಮ್ ಮೊಬೈಲ್ ಹಿಡಿದೆ ಹಿಡಿದು ಹಿಡಿದಾಗ ನೆಕ್ಸ್ಟ್ ಡೇ ಅಂತಾಳೆ ಸರ್ ಆಕೆ ಇವನಿಗೆ ಏನಂತಂತಾಳೆ ಅಂತಂದರೆ ನಿನ್ನಿಂದ ನನ್ನ ಫ್ರೆಂಡ್ಗೆ ಬೈಸ್ಕೊಳಂಗಾಗ್ಯದ ಇವತ್ತು ಹಿಡಿದು ನೀನು ನನ್ನ ಹತ್ರ ಬರೋಂಗಿಲ್ಲ ನಿನಗಿದೇ ಶಿಕ್ಷೆ ನನ್ನಿಂದ ಅಂತಂಥೇಳಿ ಅವ್ರು ಸೀದಾ ಹೇಳಿರ್ತಾಳಕ್ಕೆ ಅವನಿಗೆ ಅವನ ಕೆಳಗೆ ಅವಳ ಮೇಲೆ ನೈಟ್ ಡ್ಯೂಟಿ ಮಾಡ್ಕೊಂಬಂದಮೇಲೆ ಸರ್ ನೈಟ್ ಡ್ಯೂಟಿ ಮಾಡ್ಕೊಂಬಂದು ಬೆಳಗ್ಗೆ ನೈಟ್ ಡ್ಯೂಟಿ ಮಾಡ್ಕೊಂಬಂದು ಬೆಳಗ್ಗೆ ಮಲಗಬೇಕಾದ್ರೆ ಮಗನ ಅವನ ಹತ್ರಕ್ಕೆ ಬಿಡ್ತಿಲ್ಲ ಆಕೆ ಮಗ ಅವನಿಗೆ ಮಲಗಲಿಕ್ಕೆ ಬಿಡ್ತಿರ್ಲಿಲ್ಲ ಅವನು ಎತ್ಕೊಂಡು ಬರ್ತಿದ್ದ ಹೊರಗಡೆ ಇವಳು ಮತ್ತೆ ಬೆಡ್ರೂಮ್ ಒಳಗಡೆ ಹೋಗ್ಕೊಂಡು ಮತ್ತೆ ಅದೆಲ್ಲ ಸ್ಟಾರ್ಟ್ ಮಾಡ್ತಿದ್ಲು ಮತ್ತೆ ರಾತ್ರಿ ಡ್ಯೂಟಿ ಮುಗಿಸ್ಕೊಂಡು ಡೇ ಡ್ಯೂಟಿ ಮುಗಿಸ್ಕೊಂಡು ನೈಟ್ ಬಂದಾಗ ನೈಟ್ ಅವ್ನು ಕೆಳಗೆ ಮಲ್ಕೊಂಡು ಇದೆಲ್ಲ ಕರ್ಮಕಾಂಡ ನೋಡಬೇಕಾಗುತ್ತೆ ಅವನಿಗೆ ಯಾವ ರೀತಿ ಮಾನಸಿಕ ಹಿಂಸೆ ಆಗಿರ್ಬೋದು ಎಷ್ಟು ಅವನು ಮೆಂಟಲಿ ಟಾರ್ಚರ್ ಅನುಭವಿಸಿರ್ಬೋದು ಅವನು ಯಾರಿಗೂ ಹೇಳ್ಕೊಡ್ದಾದಂಥ ಸ್ಥಿತಿಯಲ್ಲಿ ನುಂಗಿ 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 ಪಾಯ್ಸನ್ ಹಾಕಿರೋ ವಿಷಯ ಕೂಡ ಬಾಯಿ ಬಿಚ್ಚಿ ಹೇಳಲಿಕ್ಕಾಗಿಲ್ಲ ಸರ್ ಇವತ್ತು ಹಾಗೆ ಸತ್ತನವ ಅವ ಏನು ಸ್ಪೀಚ್ಲೆಸ್ ಏನು ಅಡ್ಮಿಟ್ ಮಾಡಿದೆ ಅವನಿಗೆ ಹಾಸ್ಪಿಟ್ಲಲ್ಲಿ ಸ್ಪೀಚ್ಲೆಸ್ ಆಗೇ ಬಂದನು ಹಾಗೆ ಇಲ್ಲಿವರೆಗೂ ತುಟಿ ಬಿಟ್ಟಿಲ್ಲ ಸರ್ ಅವ
तो अभी वो घर वाले उनके है या नहीं है? नहीं है सर। तो क्यों नहीं आया अभी तक? उनके घर का मुंह नहीं है, आने के लिए मुंह नहीं है उसका, उसका माँ बाप का मुंह नहीं है आने के लिए। कल रात यार बंदे सर, रात्रि बंदे सर, रात्रि मूवरे बंदे तंदे ताई एर निमिष बंदी बंद्रो ಹೋದ್ರು ತಂದೆ ತಾಯಿ ಬಂದ್ರಿ ಬಂದು ಇಲ್ಲಿ ಬೈಲಾಕ್ ಶುರು ಮಾಡಿದ್ರು ಅವ್ರ ತಾಯಿ ನೀವೇ ಕೊಲೆ ಮಾಡಿರಿ ಅಂತ ಅರಣ ನಾನಂದ ನಿನ್ನ ಮಗಳಿಗೆ ಕೇಳ ಮೊದಲ ಅಲ್ಲದೆ ಆಧಾರ್ ಕಾರ್ಡ್ ಸಹಿತ ಮಾಡ್ಕೊಂಡಾಳ ಗುರುರಾಜ್ ರಾಠೋಡ್ ಅಂಬವ್ರ ಕೈಲಿ ಅವತ್ತು ಪಂಚಾಯತಿದಾಗೂ ಒಪ್ಕೊಂಡಾಳ ಆಕಿ ನನಗೆ ಅವನಿಗೆ ಅನೈತಿಕ ಸಂಬಂಧ ಅದ ಅಂತೇಳಿ ಇವತ್ತು ಮಾ ನಾವು ಯಾಕೆ ಕೊಲ್ತೇವು ಅದು ನಿಮ್ಮ ನಿನ್ನ ಗಂಡಗೆ ಅವತ್ತು ಹಬ್ಬಕ್ಕೆ ಕರ್ಕೊಂಡು ಹೋಗು ಅಂದ್ರೆ ಕರ್ಕೊಂಡು ಹೋಗಲಿಲ್ಲಮ್ಮ ಎರಡು ದಿನ ಬಿಟ್ಟು ಯಾಕೆ ಕರ್ಕೊಂಡು ಹೋದ್ರಿ ಆ ಎರಡು ದಿನದಾಗ ಇಸ ಹಾಕ ಹೋದಳಕ್ಕೆ ಹಬ್ಬಕ್ಕೆ ಗಂಡಗೆ ದವಾಖಾನೆ ಇಟ್ಟಕ್ಕೆ ಹಬ್ಬ ಮಾಡಿ ಬಂದಾಡ ತವ್ರ ಮನೆಗೆ ಹೋಗಿ